मंचे उपस्थितः संस्कृत भारत्याः अखिल भारत महामंत्री सत्यनारायण महोदय एवं सभायां अद्यतन कार्यक्रमं श्रोतुं दृष्ट्यां सत्यामपि समागताः भवन्तः। मम कृते प्रदत्तः विषयः अस्ति संस्कृतस्य सौंदर्यम्। एतस्मिन् विषये यथा अहम् अवगतवान् अथवा अहम् प्रस्तौतुं शक्नोमि तथा किञ्चित् कालं यावत् भवतां पुरस्तात् प्रस्तौमि। सामान्यतः संस्कृतोत्सवे संस्कृतदिनाचरणसमये वा भवतु संस्कृतोत्सवस्य अन्य कार्यक्रम आचरणसमये वा भवतु संस्कृतभाषया एव अधिकतया वयं कार्यक्रमान् कुर्मः। तत्रापि संस्कृतभारत्या यः कार्यक्रमः चाल्यते तत्र संस्कृतम् एव निश्चयेन भवति। अत्र विद्यमानाः भवन्तः सर्वे अपि अहम् एवं सरलसंस्कृतेन किञ्चित् वदामि चेत् अवगन्तुं शक्नुवन्ति इति चिन्तयामि। नो चेत् मध्ये मध्ये किञ्चित् किञ्चित् कन्नडभाषया अपि अहं विवरणं करोमि यत्र आवश्यकं तत्र केवलं, परन्तु अधिकभागं संस्कृतेन वदामि। कारणद्वयम् अस्ति, एषः संस्कृतोत्सवः संस्कृतेन एव वक्तव्यम् इति एकं कारणम्। अपरं कारणम् अत्र केचन सन्ति ते कन्नडभाषां सम्यक्तया न जानन्ति, संस्कृतमेव कन्नडस्य अपेक्षया सम्यक् जानन्ति, तादृशाः अपि सन्ति इति कारणेन। तृतीयं कारणं संस्कृतं भारतीयानाम् अस्माकं सर्वेषां रक्ते प्रवहति, अतः मन्दं मन्दं सरलभाषया यः कोऽपि वदति चेत् अपि संस्कृतेन उक्तम् अवगन्तुं, संस्कृतदल्लि हेळिद्रे अर्थ माड्कोळ्ळोदक्के एल्लरिगू निश्चयेन शक्तिः अस्ति, सामर्थ्यम् अस्ति। अतः अधिकं संस्कृतेन वदामि, मध्ये मध्ये किञ्चित् कन्नडभाषया अपि वदामि। यदा संस्कृते सौन्दर्यम् इति विषयः श्रूयते तदानीं सौन्दर्यं नाम किम् इति किञ्चित् चिन्तयामः। सौन्दर्यम् इत्युक्ते यस्य यत् आकर्षकं भवति तदेव सौन्दर्यम्। सर्वेषां दृष्ट्यां सौन्दर्यरूपवस्तु समानं भवेत् इति नास्ति। केचन हरितवर्णम् इच्छेयुः, अन्ये केचन रक्तवर्णम् इच्छेयुः, अन्ये केचन नीलवर्णम् इच्छेयुः। विभिन्नजनाः विभिन्नेषु वस्तुषु सौन्दर्यं पश्यन्ति। ಬೇರೆ ಬೇರೆಯವರು ಬೇರೆ ಬೇರೆ ವಸ್ತುಗಳಲ್ಲಿ, ಕೆಲವರಿಗೆ ಹಳದಿ ಬಣ್ಣ ಇಷ್ಟ ಆದರೆ ಕೆಲವರಿಗೆ ನೀಲಿ ಬಣ್ಣ ಇಷ್ಟ ಇರುತ್ತೆ, ಹಾಗೆ ಬೇರೆ ಬೇರೆ ವಸ್ತುಗಳಲ್ಲಿ ಸೌಂದರ್ಯವನ್ನು ನೋಡುತ್ತಾರೆ. ಪರಂತು ಕಾನಿಚನ ವಸ್ತೂನಿ ಸಂತಿ, ತಾನಿ ಲೋಕೆ ಸರ್ವೇಷಾಂ ದೃಷ್ಟ್ಯಾ ಅಪಿ ಸುಂದರಾಣಿ ಏವ ದೃಶ್ಯಂತೆ. ಯಥಾ ಇದಾನೀಂ ವಿಚಾರಃ ಬಹು ಪ್ರಚಲತಿ ಚಂದ್ರಃ ಇದೆ, तद् पृष्ठतः विद्यमान वैज्ञानिक अंशाः एकेऽपि वा भवेयुः, परन्तु चन्द्रं दृष्ट्वा सर्वः अपि सन्तोषम् एव अनुभवति। लघु बालः अपि चन्द्रं पश्यति चेत् पूर्वं भोजनं करोति स्म, यावत्पर्यन्तं दूरवाणी न आगता तावत्पर्यन्तम्। तथा शिशुः अन्यत् किमपि यदि न जानाति चेदपि चन्द्रं जानाति, चन्द्रः सुन्दररूपेण दृश्यते। अथवा देवालये विद्यमाना भगवतः मूर्तिः स्यात्, सर्वेषां दृष्ट्या अपि सुन्दरमेव, कोऽपि सुन्दरं नास्ति इति न वदति, यत्किमपि सुन्दरं शिल्पं वा भवतु तादृशम्। एतादृशविषयेषु अन्यतमः अंशः अस्ति संस्कृतम् अपि, सर्वेषां दृष्ट्या अपि तद् सुन्दरम् एव दृश्यते, किञ्चित् नेत्रम् उद्घाट्य वयं पश्यामः चेत्। किमर्थम्? तत्र सौन्दर्यस्य अंशाः तावन्तः सन्ति। भवन्तः
यूट्यूब मध्ये पश्यन्ति चेत् संस्कृते विज्ञानं कथम् अस्ति इति बहुविधान् विचारान् प्राप्तुं शक्नुवन्ति अथवा अस्माकं संस्कृतभारत्याय एव प्रकाशितं पुस्तकम् अस्ति हेम्मेय विज्ञान परम्परे साइंस इन संस्कृत इति तादृश पुस्तकानि पठन्ति चेदपि संस्कृते विज्ञानं कियदासीत् इति वयं द्रष्टुं शक्नुमः विज्ञाने अपि सौन्दर्यम् अस्ति बहवः तत् सौन्दर्यम् एव आस्वादयन्ति परन्तु सर्वैः सामान्यैः अपि आस्वाद्यमानानि संस्कृतस्य सौन्दर्यस्थलानि बहूनि सन्ति अत्र पश्यामः चेत् संस्कृतं सुन्दरं भासते अर्थः अवगन्तव्यः इति नास्ति प्रायः गतवर्षे इति मन्ये काशीनगरे कुत्रचित् सभायां वेद अन्त्याक्षरी स्पर्धा न कस्मिंश्चित् कार्यक्रमे वेद अन्त्याक्षरी चलति स्म तद् सर्वत्र वैरल् अभवत् वीडियो किमर्थं सर्वे जनाः तद् इष्टवन्तः अत्र बहवः संस्कृतं पठन्तः सन्ति कोविद परीक्षां समापितवन्तः अपि स्युः अन्ये केचन काव्य साहित्य इत्यादि परीक्षायां पठन्तः स्युः अथवा नाउ प्रतिदिन तुम्बा संस्कृतवन्न केळ्ता इरबहुदु अंतावरिगे कूड अंत्याक्षर्यां ये श्लोकाः अथवा वेद मंत्राः उक्ताः तस्य अर्थस्य अवगमनं न अभवत् अदर अर्थवन्न अवरु ತಿಳ್ಕೊಳ್ಳಕ್ಕೆ ಪ್ರಯತ್ನವನ್ನೂ ಪಡಲಿಲ್ಲ ಅಥವಾ ಅದನ್ನು ಕೇಳಿದ ತಕ್ಷಣ ನಾವು ಅರ್ಥ ತಿಳ್ಕೊಳ್ಬೇಕು ಅಂತ ಅವರ ಮನಸ್ಸಿಗೆ ಆಗಲೂ ಇಲ್ಲ ತಥಾಪಿ ಸರ್ವೇ ಶೃಣ್ವಂತಿ ಅನ್ಯದೇಕಂ ಉದಾಹರಣಂ ವದಾಮಃ ಚೇತ್ ಗೀತ ಗೋವಿಂದಂ ಇತಿ ಕಾವ್ಯಂ ಅಸ್ತಿ ಸರ್ವೇ ಅಪಿ ಶ್ರುತವಂತಃ ಸ್ಯು ಜಯದೇವಃ ಇತಿ ಕವಿಃ ತ್ರಯೋದಶೇ ಶತಕೆ ಅದನ್ನು ಇವತ್ತು ಬರೆದಿದ್ದಲ್ಲ ಅವನು 13ನೇ ಶತಮಾನದಲ್ಲಿ ಬರೆದ ತಸ್ಯೈವ अद्यापि गायकाः गानं कुर्वन्ति उदाहरणार्थं ललितलवङ्गलता परिशीलना इति पद्यमस्ति कोमलमलय समीरे इदु निमगे गोत्तिरलिक्किल्ल केलवरिगे आदरे इवत्तु यूट्यूब अल्लि ललितलवंग अंत ओंदु होडेदु नोडि नूरारु वीडियोगळु बर्तावे याके तस्य अर्थं अवगन्तुं कोऽपि प्रयासं न कृतवान् अर्थे सौन्दर्यं नास्ति इति न वदामि अर्थे अपि निश्चयेन सौन्दर्यम् अस्ति परन्तु संस्कृतम् इति कारणतः तावत् सौन्दर्यपूर्णमेव तदागतम् अर्थः न आवश्यकः ललितलवङ्ग इति पद्यम् एकम् उदाहरणरूपेण उक्तवान् 13ने शतमानदिन्द इवत्तिनवरेगे होस होस गायकरु हाडता इदारे बेरे बेरे राग संयोजनेयन्न माडता इदारे किमर्थं तत्र सौन्दर्यम् अस्ति इति कारणतः अन्यासु भाषासु अपि स्यात् अहं संस्कृतविषये एव एतत् वदन्नस्मि इदानीं प्रतिपादयन्नस्मि अपरं यदि प्राचीन एव भाषा तिष्ठति नानु हेळिद हागे 13ने शतमानदल्लि इरोदन्ने तगोंडु नावु मत्ते मत्ते हाडि चेन्नागिदे सुंदरं अस्ति इति वदामः चेत् एक्सिबिशन् मध्ये विद्यमानं सौन्दर्यं वयं यदा वस्तु संग्रहालयं गच्छामः तुम्बा वस्तुगळन्नु नोडुत्तीवि नोडि ओंतर आनंद आगुत्ते नमगे प्राचीन काव्यानि तत्सर्वं तादृशानि तस्य स्पर्शकरणं तथा वयं न शक्नुमः स्पर्शं कृत्वा अदरल्लि एन् सौन्दर्य इदे अंत नोडोदु नमगे तुंबा कष्ट आगबहुदु नोडिद्रे ओंतर आनंद आगुत्ते आ तरद्दु आदरे नित्य नूतनं अपि सौन्दर्यं अस्ति उदाहरणार्थं संस्कृतं अति प्राचीन भाषा पुनः वक्तव्यं नास्ति संस्कृत मोदलिद्दाग फोन् इरलिल्ल तथापि यदा फोन आगतं संस्कृतभाषया एकं पदं सृष्टं किं पदं तद् संस्कृतभाषया फोन इत्यस्य दूरवाणी टीवी नासि टीवी निमित्तमपि एकं पदं संस्कृतेन सृष्टं दूरोपयोगी इलाके इति एकमस्ति लोकोपयोगी इति संस्कृतस्य एव पदं पश्यतु आंग्लभाषया तस्य किम् अस्ति पीडब्ल्यूडी इति अस्ति पब्लिक वर्क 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 डिपार्टमेंट सामान्य जनाः संस्कृतं यः न जानाति सः अनुवादं करोति चेत् किं करोति सार्वजनिक केलसद इलाके इति करोति परन्तु किञ्चित् संस्कृतं पठित्वा सौन्दर्यं तत्रैव अस्ति अतः वदामि सः कथं अनुवादं कृतवान् कः कृतवान् वयं न जानीमः
ಲೋಕೋಪಯೋಗಿ ಇಲಾಖೆ ಇತಿ ಕೃತವಾನ್. ಲೋಕೋಪಯೋಗಿ ಸುಂದರಂ ಏಕಂ ಪದಂ ಸೃಷ್ಟಂ ಏವಂ ಯತ್ರ ಯತ್ರ ಸಂಸ್ಕೃತಸ್ಯ ಆಶ್ರಯಣಂ ಕಿಂಚಿತ್ ಸಮ್ಯಕ್ತಯಾ ಕುರ್ಮಃ ತತ್ರ ಸರ್ವತ್ರ ಅಲ್ಲೆಲ್ಲ ಸೌಂದರ್ಯ ಬರುತ್ತೆ. ತಥೈವ ಪ್ರಾಚೀನತೆಯನ್ನು ಬಿಡದೆ ಸೌಂದರ್ಯವನ್ನು ತರಬೇಕು. ಇವತ್ತು ನಾವು ಸೌಂದರ್ಯದ ಹೆಸರಿನಲ್ಲಿ ಪ್ರಕೃತ್ಯಾಹ ಉಪರಿ ಕೀದೃಶ ಕಾರ್ಯಾಣಿ ಕುರ್ಮಃ ಇತಿ ಕಿಂಚಿತ್ ಅವಲೋಕಯಾಮಃ ಚ ಜ್ಞಾಯತೆ. ನದ್ಯಾಂ ನೂತನ ನೌಕಾಃ ಸ್ಥಾಪಯಾಮಃ ತತಃ ತ್ಯಾಜ್ಯಂ ಆಗಚ್ಛತಿ ಪ್ಲಾಸ್ಟಿಕ್ ಕ್ಷಿಪಾಮಃ ತೇನ ಆಧುನಿಕತಾ ಆಗತ್ಯ ಸೌಂದರ್ಯಸ್ಯ ನಾಶನಂ ಕೃತವತ್. ಸಂಸ್ಕೃತ ಭಾಷಾಯಾಂ ತಥಾ ನ ಅಭವತ್. ಪಶ್ಯತು ಸಂಸ್ಕೃತ ಭಾಷಾಯಾಹ ವೈಶಿಷ್ಟ್ಯಂ ಇತ್ಯುಕ್ತೆ ತದೇವ ನವತಿ ಪ್ರತಿಶತಂ ಶಬ್ದೇಭ್ಯ 90% ಶಬ್ದಗಳಿಗೆ ಅದರ ಹುಟ್ಟನ್ನ ಹೇಳಬಹುದು. ಅಂದ್ರೆ ನಾವೊಂದು ಶಬ್ದವನ್ನ ತಗೊಂಡ್ರೆ ಅದನ್ನು ಬಿಡಿಸಿ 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 ಅರ್ಥ ಹೇಗೆ ಬಂತು ಅನ್ನೋದನ್ನ ಹೇಳಬಹುದು. ಉದಾಹರಣೆಗೆ ತುಂಬಾ ಪ್ರಸಿದ್ಧವಾದಂತಹ ಶಬ್ದ ಪಾದಪಃ. ಪಾದಪಃ ಇತ್ಯಸ್ಯ ಅರ್ಥಃ ಕಃ? ಅರ್ಥ ಏನು ಪಾದಪ ಅಂದ್ರೆ ವೃಕ್ಷ ಮರ ಅನ್ನುವಂತಹ ಅರ್ಥ. ಅದು ಹೇಗೆ ಬಂತು? ಪಾದೈಹಿ ಪಿಬತಿ ಇತಿ ಪಾದಪಃ. ಕಾಲಿನಿಂದ ಅದು ನೀರನ್ನ ಕುಡಿಯುತ್ತೆ. ಕಾಲು ಅಂದ್ರೆ ಬೇರು, ಬೇರಿನಿಂದ ನೀರನ್ನ ಕುಡಿಯುತ್ತೆ. ಆದ್ರಿಂದ ಪಾದಪಃ, ಪಿಬತಿ ಅಂದ್ರೆ ಪಹ, ಪಾದಪಃ ಅನ್ನುವಂತ ಹೆಸರು ಬಂತು. ಅದೇ ರೀತಿ ಹೊಸ ಶಬ್ದಗಳನ್ನ ನೋಡೋಣ, ನೂತನ ಶಬ್ದ. ಉದಾಹರಣಾರ್ಥ ಅಹಂ ಇದಾನಿ ಮುಕ್ತವಾನ್ ದೂರದರ್ಶನಂ. ಅದು ಮೂಲದಿಂದ ಹೊರಗಡೆ ಹೋಗಿಲ್ಲ. ದೂರಂ ದೃಶ್ಯತೆ ಅತ್ರ, ದೂರೇ ವಿದ್ಯಮಾನ ಸರ್ವಮಿ ವಯಂ ತತ್ಸ್ಯಾಂ ಪೇಟಿಕಾಯಾಂ ದ್ರಷ್ಟುಂ ಶಕ್ನುಮಃ ಇತಿ ಕಾರಣತಃ ದೂರದರ್ಶನಂ ಇತಿ ನಾಮಕರಣಂ ಅಭವತ್. ಏವಂ ಮೊದಲಿನ ಉದಾಹರಣೆಯನ್ನು ಯಾಕೆ ಕೊಟ್ಟೆ ಅಂದ್ರೆ ಸೌಂದರ್ಯವನ್ನು ತರುವ ಭರಾಟೆಯಲ್ಲಿ ಕೆಲವೊಂದು ಕಡೆ ನಿಜವಾದಂತಹ ಸೌಂದರ್ಯ ಹಾಳಾಗೋದಿದೆ. ಆದರೆ ಸಂಸ್ಕೃತದಲ್ಲಿ ಹೊಸ ಹೊಸ ಶಬ್ದಗಳನ್ನು ಸೃಷ್ಟಿ ಮಾಡಿದಾಗ್ಲೂ ಸಂಸ್ಕೃತದ ನಿಜವಾದ ಸೌಂದರ್ಯ ಹಾಳಾಗಿಲ್ಲ. ಅತಃ ಪ್ರಾಚೀನ ಭಾಷಾ ಸಂಸ್ಕೃತಂ ತಥೈವ ಅಸ್ತಿ, ತಸ್ಯಾಹ ಭಾಷಾಯಾಹ ಸೌಂದರ್ಯಂ ಯಾದೃಶಂ ಅಸ್ತಿ ತಾದೃಶಂ ಏವ ಸೌಂದರ್ಯಂ ಅದ್ಯಾಪಿ ಅತ್ರ ವಯಂ ದ್ರಷ್ಟುಂ ಶಕ್ನುಮಃ ಇತಿ. ಅಹಂ ಸೌಂದರ್ಯ ದರ್ಶನಾರ್ಥಂ ಕಾನಿಚನ ಪದ್ಯಾನಿ ಸಂಗ್ರಹಿತವಾನ್. ಇದಾನಿಂ ಸಂಸ್ಕೃತಂ ಇತಿ ಶೃಣುಮಃ ಚೇತ್ ಸರ್ವೇ ಕಿಂ ಚಿಂತೆಯಂತಿ ಮಹಾಕವಯಃ ಕೇಚನ, ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ವಿದ್ವಾಂಸರು ಅವರೇ ಸಂಸ್ಕೃತಕ್ಕೆ ಸೌಂದರ್ಯವನ್ನು ತಂದುಕೊಟ್ರು. ಅವರು ತಂದುಕೊಟ್ಟಿದ್ದು ಹೌದು, ತತ್ರ ಸಂದೇಹ ಏವ ನಾಸ್ತಿ. ತೇಷಾಂ ಶ್ಲೋಕಾಃ ಸುಂದರಾಃ ಸಂತಿ. ಇವಾಗ ಕನ್ನಡದಲ್ಲೇ ನೋಡೋದಾದ್ರೆ ಭೈರಪ್ಪ ಮಹೋದಯ ಲಿಖತಿ, ಸಹ ಯತ್ಕಿಮಪಿ ಲಿಖತಿ ಚೇದಪಿ ಸುಂದರಮೇವ ಲಿಖತಿ, ತಥಾ ವಯಂ ಕತಿಚನ ನಾಮಾನಿ ಗಣಯಿತುಂ ಶಕ್ನುಮಃ. ಸಂಸ್ಕೃತೆ ಅಪಿ ತಥೈವ, ಕಾಳಿದಾಸಃ ಅಸ್ತಿ, ಭಾರವಿಹಿ ಅಸ್ತಿ, ಮಾಘಃ ಅಸ್ತಿ, ಭೋಜರಾಜಃ ಅಸ್ತಿ, ಭಾಸಃ ಅಸ್ತಿ ಇತಿ ಗಣಯಿತುಂ ಶಕ್ನುಮಃ. ತೇ ಸರ್ವೇ ಮಹಾಕವಯಃ, ತೇಷಾಂ ಕಾವ್ಯೇಷು ಸೌಂದರ್ಯಂ ಅಸ್ತಿ ಏವ, ಅಲ್ಲಿ ಡೌಟೇ ಇಲ್ಲ. ಪರಂತು ಹೆಸರಿಲ್ಲದೆ ಕೆಲವರು ಬರೆದು ಬಿಟ್ಟಿದ್ದಾರೆ, ತೇಷಾಂ ಪದ್ಯೇಷು ತೇಷಾಂ ಕಾವ್ಯೇಷು ಅಪಿ ಬಹು ಸೌಂದರ್ಯಂ ಅಸ್ತಿ. ಏತಸ್ಯ ಸೌಂದರ್ಯಸ್ಯ ಆಸ್ವಾದನಾರ್ಥಂ ಅಸ್ಮಾಕಂ ಕಿಂಚಿತ್ ಸ್ವಲ್ಪ ಸಂಸ್ಕೃತದ ಜ್ಞಾನ ಅವಶ್ಯಕ. ಅಹಂ ಪೂರ್ವಮೇವ ಉಕ್ತವಾನ್ ಸೌಂದರ್ಯ ಆಸ್ವಾದನಂ ಸರ್ವಸ್ಯ ಸೌಂದರ್ಯಂ ಸರ್ವಃ ನ ಕರೋತಿ. ಉದಾಹರಣಾರ್ಥಂ ಏಕಸ್ಯ ಸುಂದರಸ್ಯ ಚಿತ್ರಸ್ಯ ಸೌಂದರ್ಯಂ ಆಸ್ವಾದಯೇಯಂ ಇತಿ ಮಮ ಮನಸಿ ಅಸ್ತಿ ಚೇದಪಿ ಅಹಂ ಆಸ್ವಾದಯಿತುಂ ನ ಶಕ್ನೋಮಿ ಯತೋಹಿ ಚಿತ್ರೇ ಕಾಃ ಸೂಕ್ಷ್ಮತಾಃ ಸಂತಿ ಸೂಕ್ಷ್ಮರೂಪೇಣ ಕಥಂ ಕಾರ್ಯಂ ಕೃತಂ ಅಸ್ತಿ ಇತಿ ಅಹಂ ನ ಅವಗಚ್ಛಾಮಿ. ವಸ್ತುತಃ ಚಂದ್ರಯಾನಂ ಇದಾನಿಂ ಗತಂ, ತಸ್ಯ ಪೃಷ್ಠತಃ ಯದ್ ವಿಜ್ಞಾನಂ ಅಸ್ತಿ ತತ್ರಾಪಿ ಬಹು ಸೌಂದರ್ಯಂ ಸ್ಯಾತ್, ಪರಂತು ಮಮ ಪುರತಃ ಅತ್ರ ಬಹೂನಾಂ ಪುರತಃ ತಸ್ಯ ಸೌಂದರ್ಯಸ್ಯ ವರ್ಣನಂ ಕುರ್ಮಃ ಚೇತ್ ಅಸ್ಮಾಕಂ ಜಾಮಿತಾ ಭವತಿ ನಿದ್ರಾ ಆಗಚ್ಛತಿ ಯತೋಹಿ ತಸ್ಯ ಸೌಂದರ್ಯಸ್ಯ ಆಸ್ವಾದನಸ್ಯ ಸಾಮರ್ಥ್ಯಂ ಮಮ ನಾಸ್ತಿ. ಏವಮೇವ ಸನ್ಯಾಸಿನಃ ಪುರತಃ ಕಸ್ಯಾಶ್ಚಿತ್ ಸುಂದರ್ಯಾಃ ವರ್ಣನಂ ಕುರ್ಮಃ ಚೇತ್ ತದ್ವ್ಯರ್ಥಂ ಯುವಕಃ ಏವ ಸುಂದರ್ಯಾಃ ಸೌಂದರ್ಯಂ ದ್ರಷ್ಟುಂ ಶಕ್ನೋತಿ ಆಸ್ವಾದಯಿತುಂ ಶಕ್ನೋತಿ. ವಿಭಿನ್ನ ವಸ್ತೂನಾಂ ಸೌಂದರ್ಯಂ ವಿಭಿನ್ನ ಜನಾಃ ಆಸ್ವಾದಯಿತುಂ ಶಕ್ನುವಂತಿ,
परंतु अहम इदानीं यत् किञ्चित् उपस्थापयामि तस्य सौंदर्यं प्रायः भारतीयाः सर्वेपि भारतदल्लि इरोरु एल्लरू कूड किञ्चिदिव अस्माकं संस्कृतिं जानन्ति चेत् स्वल्प नम्म संस्कृतियगे ಗೊತ್ತಿದ್ರೆ ಸಂಸ್ಕೃತಿಯ ಬಗ್ಗೆ ಖಂಡಿತವಾಗಿ ಆಸ್ವಾದನೆ ಮಾಡಬಹುದು ಯತೋಹಿ ಅಹಂ ಪೂರ್ವಮೇವ ಉಕ್ತವಾನ್ ಸಂಸ್ಕೃತ ನಮ್ಮ ರಕ್ತದಲ್ಲಿದೆ ಭಾರತೀಯರ ರಕ್ತದಲ್ಲಿದೆ ಅದರಿಂದ ಸ್ವಲ್ಪ ನಾವಿದಕ್ಕೆ ಸೌಂದರ್ಯ ಎಲ್ಲಿದೆ ಅಂತ ಹುಡುಕ್ತಾ ಹೋದರೆ ತುಂಬಾ ಸುಂದರವಾದಂತಹ ವಸ್ತುಗಳು ಕಾಣಿಸುತ್ತವೆ ಏತದ ಕಥಂ ಇತ್ಯುಕ್ತೆ ಅಸ್ಮಾಕಂ ಅಕ್ಷರಸ್ಯ ಪುರತಃ ಏವ ಏಕಃ ವೃಕ್ಷಃ ಅಸ್ತಿ ಬೀಜಪೂರ ಫಲಸ್ಯ ಬೀಜಪೂರ ಫಲ ಇತ್ಯುಕ್ತೆ ಚೆಪೆಕಾಯಿ ತಸ್ಯ ವೃಕ್ಷ ಅಸ್ತಿ ದೂರತಃ ವಯಂ ಪಶ್ಯಾಮಃ ಚೇತ್ ತತ್ರ ಫಲಾನಿ ಸಂತಿ ವಾ ಇತಿ ಭಾಸತೆ ನ ದೃಶ್ಯಂತೆ ಪರಂತು ಸಮೀಪೇ ಗತ್ವಾ ಚೆನ್ನಾಗಿ ನೋಡಿ ಒಂದೊಂದೇ ಕಾಯಿಯನ್ನು ಹತ್ರ ಹೋಗಿ ಕೊಯ್ತಾ ಇದ್ದಾಗೆ ಇನ್ನೂ ಇನ್ನೂ ಕಾಯಿಗಳು ಇನ್ನೂ ಇನ್ನೂ ಕಾಯಿಗಳು ಸಿಗ್ತಾ ಇರುತ್ತೆ ನಮಗೆ ತಥೈವ ನಾವು ದೂರದಲ್ಲೆಲ್ಲೋ ನಿಂತು ಸಂಸ್ಕೃತ ಅಂದ್ರೆ ಏನು ಅಕ್ಷರಮ್ಮಿನ ಬೋರ್ಡ್ ಮಾತ್ರ ನೋಡ್ತೀವಿ ಅಥವಾ ಯಾವ್ದಾದ್ರು ಒಂದು ಪುಸ್ತಕ ಸಿಕ್ಕಿದ್ರೆ ಅದರ ಬೈಂಡ್ ಮಾತ್ರ ನೋಡ್ತೀವಿ ಒಳಗಡೆ ನೋಡಲ್ಲ ಹಾಗಿದ್ರೆ ಏನೂ ಕಾಣಿಸಲ್ಲ ಕಿಮಪಿ ನಾಸ್ತಿ ಇತ್ಯವ ಅರ್ಥ ಪರಂತು ಕಿಂಚಿತ್ ಅಂತಹ ಗಚ್ಚಾಮಹ ಚೇತ್ ಸಂಸ್ಕೃತಸ್ಯ ಅಂತಹ ಅಹಂ ವದನ್ನಸ್ಮಿ ಒಂದೆರಡು ಶ್ಲೋಕಗಳನ್ನ ಹೀಗೆ ಓದೋದು ಸುಮ್ಮನೆ ಅರ್ಥ ಆಗದೆ ಇದ್ರು ಪಠಾಮಹ ಮಧ್ಯೆ ಮಧ್ಯೆ ಅನ್ಯ ಕಥಾ ಪಠಾಮಹ ಸಂಸ್ಕೃತ ಭಾಷೆಯ ತದಾನೀಂ ಸಂಸ್ಕೃತದಲ್ಲಿ ಸೌಂದರ್ಯ ಹೇಗಿದೆ ಅನ್ನೋದು ಅವಗಮ್ಯತೆ ಸರ್ವೇ ಅಪಿ ವಯಂ ಸೌಂದರ್ಯಂ ಆಸ್ವಾದಯಿತುಂ ಶಕ್ನುಮಃ ಏಕಃ ಪ್ರಸಿದ್ಧ ಶ್ಲೋಕಃ ಅಸ್ತಿ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ ಇತಿ ಕಿಂ ವೈಶಿಷ್ಟ್ಯಂ ಅತ್ರ ಅಗಜಾನನ ಇತ್ಯಪಿ ಉಕ್ತಮಸ್ತಿ ಕವಿ ಕಥಂ ಸುಂದರತೆಯಾ ವರ್ಣಯತಿ ಪಶ್ಯತು ಏವಂ ಗಜಾನನ ಇತ್ಯಪಿ ಉಕ್ತವಾನ್ ಅಸ್ತಿ ಇದಾನೀಂ ಗಣೇಶಃ ಅಗಜಾನನಃ ವಾ ಗಜಾನನಃ ವಾ ತತ್ರೇವ ಸಂದೇಹ ಪುನಃ ಅನೇಕದಂತಂ ಇತಿ ಉಕ್ತವಾನ್ ಗಣೇಶಸ್ಯ ತು ಸಾರ್ಧೈಕದಂತಃ ಅಸ್ತಿ ಅಥವಾ ತಂ ಏಕದಂತ ಇತಿ ಆಹ್ವಯಾಮಃ ಪುನಃ ಏಕದಂತ ಇತ್ಯಪಿ ಉಕ್ತವಾನ್ ಇದರಲ್ಲಿ ಸೌಂದರ್ಯ ಎಲ್ಲಿದೆ ಓದಿದ್ರೆ ಕನ್ಫ್ಯೂಸ್ ಆಗುತ್ತಲ್ವಾ ಇತಿ ಭವಂತಃ ಚಿಂತಯೇಯು ಪರಂತು ಕಿಂಚಿತ್ ಪಶ್ಯಾಮಃ ವ್ಯಾಖ್ಯಾನಾನಿ ಪಠಾಮಃ ಚೇತ್ ಸುಂದರಃ ಅರ್ಥಃ ದೃಶ್ಯತೆ ಶಬ್ದ ಚಮತ್ಕಾರಃ ಅಪಿ ಜ್ಞಾಯತೆ ಯಥಾ ಅಗಃ ಏಕೈಕ ಪದಸ್ಯ ಅರ್ಥಂ ಪಶ್ಯಾಮ ಅಗಃ ಪರ್ವತಃ ಅಗಜ ಅಗೇ ಜಾತ ಪರ್ವತರಾಜನ ಮಗಳು ಯಾರು ಪಾರ್ವತಿ ಪಾರ್ವತಿ ಯಾರ ತಾಯಿ ಗಣೇಶಸ್ಯ ಮಾತಾ ಯದಾ ಪುತ್ರಃ ಆಗಚ್ಛತಿ ಮಾತುಃ ಆನಂದಃ ಭವತಿ ಮಾತುಃ ಮುಖಂ ವಿಕಸತಿ ಯಥಾ ಪುಷ್ಪಂ ವಿಕಸತಿ ತಥಾ ಕವಿ ಕಥಂ ಕಲ್ಪನಾಂ ಕೃತವಾನ್ ಪಶ್ಯತು ಅಗಜಾಯಾಹ ಆನನಂ ಆನನಂ ಇತ್ಯುಕ್ತೆ ಮುಖಂ ಮುಖಂ ಏವ ಪದ್ಮ ಸದೃಶಂ ಕಮಲ ಸದೃಶಂ ಅದು ಕಮಲದ ಹಾಗೆ ಕಮಲ ಅರಳಬೇಕು ಅಂದ್ರೆ ಯಾರು ಬರಬೇಕು ಸೂರ್ಯನ ಬೆಳಕು ಬೇಕು ಹಾಗಾದ್ರೆ ಪಾರ್ವತಿಯ ಮುಖ ಅರಳಬೇಕು ಅಂತಾದ್ರೆ ಗಣೇಶ ಅವಶ್ಯಕ ಅತಃ ಕವಿ ಉಕ್ತವಾನ್ ಅಗಜಾನನ ಪದ್ಮಸ್ಯ ಅರ್ಕಂ ಅರ್ಕಃ ಇತ್ಯುಕ್ತೆ ಸೂರ್ಯ ಪಾರ್ವತಿಯ ಮುಖ ಕಮಲದ ಸೂರ್ಯ ಯಾರು ಗಜಾನನ ಮುಂದೆ ಗಜಾನನ ಇಲ್ಲಿ ಹಾಗಾದ್ರೆ ಅಗಜಾನನ ಅಂದ್ರೆ ಪಾರ್ವತಿಯ ಮುಖ ಅಂತ ಅರ್ಥ ಆಯ್ತು ಗಜಾನನ ಅಂದ್ರೆ ಗಣೇಶ ಅವಗತಂ ಪಶ್ಯತು ಕಥಂ ಚಮತ್ಕಾರ ಅಸ್ತಿ ಪುನಃ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೆ ಇತಿ ಅಸ್ತಿ ಅನೇಕಂ ದದಾತಿ ಇತಿ ಅನೇಕದಃ ಯಥಾ ಇದಾನೀಂ ಅಸ್ಮಾಕಂ ಕೃತೆ ಜಲಂ ದದಾತಿ ಅತಃ ಸಹ ಜಲದಃ ಇತಿ ಉಚ್ಯತೆ ಅರ್ಥಃ ಕಃ ಜಲದಃ ಇತ್ಯುಕ್ತೆ ಮೇಘಃ ಇತಿ ತಥಾ ಅನೇಕಂ ದದಾತಿ ಗಣೇಶಃ ಕಿಂ ದದಾತಿ ವಿದ್ಯಾಂ ದದಾತಿ ಬುದ್ಧಿಂ ದದಾತಿ ಸಂಪತ್ತಿಂ ದದಾತಿ ಸರ್ವಂ ದದಾತಿ ಅನೇಕದಃ ತಂ ಗಣೇಶಂ ಗಣೇಶಃ ಪುನಃ ಕೀದೃಶಃ ಇತ್ಯುಕ್ತೆ ಏಕದಂತಃ ಇತಿ ಉಕ್ತ ಏಕದಂತಂ ಉಪಾಸ್ಮಹೇ ಇತ್ಯೇವಂ ಗಣೇಶಸ್ಯ ವಿಷಯ ಸ್ತುತಿ ಕೃತ ಅಹಮಪಿ ಸೌಂದರ್ಯ ವಿಷಯ ಯದಾ ವದಾಮಿ ಪ್ರಾಚೀನ ಶ್ಲೋಕಾನಾಂ ಗಣೇಶಸ್ಯ ಸ್ತುತಿತಃ ಏವ ಆರಂಭಂ ಕರೋಮಿ ಇತಿ ಏತದ್ ಉಕ್ತವಾನ್ ಇದಾನೀಂ ಅರ್ಥಃ ಅವಗತಃ
ಅನೇಕದಂತ ಅಂದ್ರೆ ಹೇಗೆ, ಏಕದಂತ ಅಂದ್ರೆ ಹೇಗೆ, ಅಗಜ ಗಜಾನನ ಅಂದ್ರೆ ಹೇಗೆ ಅಂತಲ್ಲ. ಅನ್ಯಮೇಕಂ ಶ್ಲೋಕಂ ಪಠಾಮಿ. ಏಕಮೇವ ಪದಂ ಅಸ್ತಿ, ತಸ್ಯ ಪದಸ್ಯ ಅರ್ಥ ಜ್ಞಾತ ಚೇತ್ ಭವಂತಃ ಸಮಗ್ರಸ್ಯಾಪಿ ಪದ್ಯಸ್ಯ ಅರ್ಥಂ ಅವಗಂತುಂ ಶಕ್ನುವಂತಿ. ಕಿಂಚಿತ್ ಮಹಾಭಾರತ ಜ್ಞಾನಂ ಅವಶ್ಯಕಂ. ಖಚರಸ್ಯ ಸುತಸ್ಯ ಸುತಃ ಖಚರಃ, ಖಚರೀ ಜನನೀ ನಪಿತಾ ಖಚರಃ, ಖಚರಸ್ಯ ಸುತೇನ ಹತಃ ಖಚರಃ, ಖಚರೀ ಪರಿರೋದಿತಿ ಹಾ ಖಚರ. ಕಿಂ ಪದಂ ಪುನಃ ಪುನಃ ಉಕ್ತವಾನ್ ಅಹಂ, ಖಚರ ಇತಿ. ಖಂ ಇತಿ ಏಕಂ ಪದಮಸ್ತಿ ಸಂಸ್ಕೃತೆ. ಕಃ ಅರ್ಥಃ ಖಂ ಇತ್ಯುಕ್ತೆ ಆಕಾಶ ಇತಿ ಬಹವಃ ಜಾನಂತಿ. ಖಂ ಅಂದ್ರೆ ಆಕಾಶ, ಖಚರ ಅಂದ್ರೆ ಆಕಾಶದಲ್ಲಿ ಸುತ್ತಾಡೋನು. ತುಂಬಾ ವ್ಯಕ್ತಿಗಳಿದ್ದಾರೆ, ತುಂಬಾ ವಸ್ತುಗಳಿವೆ ಆಕಾಶದಲ್ಲಿ ಸುತ್ತಾಡುವಂಥದ್ದು ಯಾವಾಗಲೂ. ಏಕೈಕಂ ಅರ್ಥಂ ಸ್ವೀಕೃತ್ಯ ಸ್ವೀಕೃತ್ಯ ಅಗ್ರೆ ಗಚ್ಚಾಮ ಚೇತ್ ಶ್ಲೋಕಸ್ಯ ಸುಂದರ ಅರ್ಥ ಜ್ಞಾಯತೆ. ಮಹಾಭಾರತಸ್ಯ ಕಥಾ ಜ್ಞಾತವ್ಯಾ ಇತಿ ಅಹಂ ಉಕ್ತವಾನ್. ಏಕಂ ಪ್ರಶ್ನಂ ಪೃಚ್ಛಾಮಿ ಕೇಪಿ ಜಾನಂತಿ ವಾ ಪಶ್ಯಾಮಃ. ಮಹಾಭಾರತ ಯುದ್ಧೇ ಭೀಮಸ್ಯ ಏಕಃ ಪುತ್ರಃ ಪಾಂಡವಾನಾಂ ಪಕ್ಷೇ ಯುದ್ಧಂ ಕರೋತಿ ತಃ ಸಹ ಪ್ರಶ್ನಃ ಯಶಃ ನ ಅಗ್ರೆ ಅಸ್ತಿ. ಘಟೋತ್ಕಚ, ಘಟೋತ್ಕಚಂ ಯುದ್ಧೆ ಕಃ ಮಾರಿತವಾನ್? ಕರ್ಣ. ಬಹವಃ ಜಾನನ್ ಕರ್ಣಃ ಮಾರಿತವಾನ್. ಕೃಷ್ಣಸ್ಯ ಉಪಾಯಃ ತತ್ಸರ್ವಂ ಅಸ್ತಿ ರಾಕ್ಷಸಸ್ಯ ನಾಶಃ ಭವತು ಇತಿ ಕಾರಣೇನ ಕರ್ಣಃ ಅರ್ಜುನಸ್ಯ ಮಾರಣಾರ್ಥಂ, ಅರ್ಜುನನನ್ನು ಕೊಲ್ಲೇಬೇಕು ಅಂತ ಒಂದು ಅಸ್ತ್ರವನ್ನ ಇಟ್ಕೊಂಡಿದ್ದ ಇಂದ್ರ ಕೊಟ್ಟಿದ್ದನ್ನ, ಅದನ್ನು ಹೇಗಾರು ಮಾಡಿ ನಾಶ ಮಾಡಬೇಕು, ಅದನ್ನು ವೇಸ್ಟ್ ಮಾಡಬೇಕು ಅಂತ ಹೇಳಿ ಹೇಗಾರು ಮಾಡಿ ಘಟೋತ್ಕಚನನ್ನ ಕರ್ಣ ಕೊಲ್ಲೋ ಹಾಗೆ ಕೃಷ್ಣ ಮಾಡಿದ. ಸಾ ಕಥಾ ಭಿನ್ನ ಅಸ್ತಿ, ತದಹಂ ನ ವದಾಮಿ. ತಸ್ಯ ವಿಷಯ ಅಸ್ತಿ ಘಟೋತ್ಕಚ ಕಸ್ಯ ಪುತ್ರ? ಭೀಮಸ್ಯ ಪುತ್ರ. ಭೀಮ ಕಸ್ಯ ಪುತ್ರ? ಪಿತಾ ಕಃ ಭೀಮಸ್ಯ? ಪಾಂಡು. ಇತಿ ದೇವೇಶು ಏಕಃ ಪಿತಾ ಅಸ್ತಿ ಭೀಮಸ್ಯ? ವಾಯು. ಮರುತ್. ಪಶ್ಯತು ಏಷಃ ಮರುತ್ ಖಚರಃ. ಪ್ರಥಮ ಅರ್ಥ ಮರುತ್ ಪುತ್ರ ಆಕಾಶೇ ಚರತಿ. ಅತಃ ಉಕ್ತಂ ಖಚರಸ್ಯ ಸುತಸ್ಯ. ತರ್ಹಿ ಖಚರಸ್ಯ ಸುತಃ ಇತ್ಯುಕ್ತೆ ಅರ್ಥಃ ಕಃ? ಭೀಮಃ. ಖಚರಸ್ಯ ಸುತಸ್ಯ ಸುತಃ ಖಚರಃ. ಎತೆ ರಾಕ್ಷಸಾಃ ಅಪಿ ಆಕಾಶೇ ಉಡ್ಡಯನಂ ಕುರ್ವಂತಿ. ವಯಂ ರಾಮಾಯಣೇ ಶೃಣುಮಃ ಯದಾ ವಿಶ್ವಾಮಿತ್ರಃ ಯಜ್ಞಂ ಕರೋತಿ ಸ್ಮ ತದಾನೀಂ ಆಕಾಶತಃ ರಾಕ್ಷಸಾಃ ಮಾಂಸಾದೀನ್ ಕ್ಷಿಪಂತಿ ಸ್ಮ ಇತಿ. ಅತಃ ರಾಕ್ಷಸಾಃ ಅಪಿ ಖಚರಃ. ಇದಾನೀಂ ಸ್ಪಷ್ಟಂ ಖಚರಸ್ಯ ಸುತಸ್ಯ ಸುತಃ ಖಚರ. ಖಚರೀ ಜನನಿ ಅರ್ಥ ಕಃ? ಘಟೋತ್ಕಚಸ್ಯ ಮಾತಾ ಖಚರಿ ಕಾಸಾ ಹಿಡಿಂಬ. ನ ಪಿತಾ ಖಚರಃ, ಪರಂತು ಪಿತಾ ಖಚರಃ ನ. ಕಿಮರ್ಥಂ ಖಚರಃ ನ ಪಿತಾ? ಪಿತಾ ಭೀಮಃ, ಭೀಮಃ ರಾಕ್ಷಸಃ ನ. ಮಾತಾ ಕೇವಲಂ ಖಚರಿ. ಪುನಃ ಖಚರಸ್ಯ ಸುತೇನ ಹತಃ ಖಚರಃ. ಖಚರಃ ಕಃ ಅತ್ರ? ಸೂರ್ಯಃ. ಸೂರ್ಯಸ್ಯ ಪುತ್ರಃ ಕರ್ಣಃ. ಏವಂ ಖಚರಸ್ಯ ಸುತೇನ ಹತಃ ಖಚರಃ. ಖಚರೀ ಪರಿರೋದಿತಿ ಹಾ ಖಚರ. ಎತತ್ತು ಸರಳಂ ಹಿಡಿಂಬ ಹಾ ಖಚರ ಇತಿ, ಖಚರ ಇತಿ ಸಂಬೋಧನಂ. ಪರಿರೋದಿತಿ ರೋದನಂ ಕರೋತಿ. ಅತ್ರ ಪಶ್ಯತು ಖಚರಸ್ಯ ಸುತ ಖಚರಃ ಖಚರೀ ಇತಿ ಅಷ್ಟವಾರಂ ಏಕಮೇವ ಶಬ್ದಂ ಉಪಯುಜ್ಯ ಬಹುವಿಧ ಅರ್ಥಾನ್ ಸಂಗ್ರಹ್ಯ ಏಷಃ ಶ್ಲೋಕಃ ಕವಿನಾ ರಚಿತ. ಕೇನ ರಚಿತಃ? ವಯಂ ನ ಜಾನೀಮಃ. ತಾದೃಶ ಕವಿನಾ ರಚಿತ. ಅತಏವ ಅಹಂ ಉಕ್ತವಾನ್ ಕಾಳಿದಾಸಾದಯ ತು ಶ್ರೇಷ್ಠ ಸುಂದರಾಣಿ ಕಾವ್ಯಾನಿ ಕೃತವಂತಃ ಏವ ಸಾಮಾನ್ಯ ಜನಾನಾಂ ಸಂಸ್ಕೃತಸ್ಯಾಪಿ ಏತಾದೃಶಂ ಸೌಂದರ್ಯಂ ವರ್ತತೆ. ಜನ್ಮ ಕುತ್ರ ಅಭವತ್? ಕ್ಷೀರಸಾಗರೆ ಅಭವತ್. ಕದಾ ಅಭವತ್? ಸಮುದ್ರ ಮಂಥನ ಸಮಯೆ ಅಭವತ್. ಲಕ್ಷ್ಮ್ಯಾಃ ಏಕಂ ನಾಮ ಅಸ್ತಿ ಮಾ ಇತಿ. ಮಾ ಇತ್ಯುಕ್ತೆ ಲಕ್ಷ್ಮೀ. ಅತಏವ ಮಾಧವಃ ಇತ್ಯುಕ್ತೆ, ಧವಃ ಇತ್ಯುಕ್ತೆ ಪತಿ. ಮಾಯಾಃ ಧವಃ ಮಾಧವಃ, ಮಾಧವಃ ವಿಷ್ಣು. ಮಾ ಇತ್ಯುಕ್ತೆ ಲಕ್ಷ್ಮೀ. ವಯಂ ಇದಾನೀಂ ಸಾಮಾನ್ಯತಃ ಅಹಂ ಭವತೆ ಪುಸ್ತಕಂ ದದಾಮಿ ಇತಿ ವದಾಮಃ ಚೇತ್ ಕಿಂ ವದಾಮಃ? ಅಸ್ತು ದದಾತು ಇತಿ ವದಾಮಃ ಖಲು. ಅಸ್ತು ತಥೈವ.
ಪುಸ್ತಕಂ ದದಾತಿ ವಾ ಹಾ ಪುಸ್ತಕಂ ಅಸ್ತು ಇತಿ ವದಾಮ ಫಲಂ ದದಾತಿ ವಾ ಆಂ ಫಲಂ ಅಸ್ತು ಇತಿ ವದಾಮ ಏವಂ ಸಮುದ್ರ ಮಂಥನ ಕಾಲೇ ಬಹೂನಿ ರತ್ನಾನಿ ಉತ್ಪನ್ನಾನಿ ತತ್ರ ಶ್ಲೋಕಃ ಏವ ಅಸ್ತಿ ಚತುರ್ದಶ ರತ್ನಾನಿ ಇತಿ ಪಾರಿಜಾತ ತರುಹು ಸುಧಾ ಏವಂ ಧನ್ವಂತರಿ ಚಂದ್ರಮಾ ಏವಂ ಕಾಮಧೇನು ಸರ್ವೇ ಉತ್ಪನ್ನ ಪರಂತು ಲಕ್ಷ್ಮೀಂ ಕಃ ಸ್ವೀಕೃತವಾನ್ ವಿಷ್ಣುಃ ಸ್ವೀಕೃತವಾನ್ ಪಶ್ಯತು ಸಂಸ್ಕೃತಸ್ಯ ಆಧಾರೇಣ ಬಹುವಿಧ ಕಲ್ಪನಾಂ ಕವಿಃ ಕೃತವಾನ್ ಯದಾ ಉದ್ಯತ್ಸು ಕಲ್ಪವಿಟಪ ಪ್ರಭೃತೇಷು ತೇಷು ರತ್ನೇಷು ಸಿಂಧು ಮಥನಾವಸರೇ ಕ್ರಮೇಣ ಯದಾ ಸಮುದ್ರ ಮಂಥನಂ ಕೃತವಂತಃ ಆದೌ ಕಲ್ಪವೃಕ್ಷಃ ಆಗತಃ ಆದೌ ಕಿಮ್ಮಿತಿ ನಾಸ್ತಿ ಕಲ್ಪವೃಕ್ಷಃ ಆಗತಃ ಅನಂತರಂ ಕಾಮಧೇನುಃ ಆಗತ ಅನಂತರಂ ವಿಷಂ ಆಗತಂ ಏವಂ ತದಾ ಸರ್ವಂ ವಿಷ್ಣುಃ ಸ್ವೀಕರೋತು ಇತಿ ವದತಿ ಚೇತ್ ಕಿಂ ವದತಿ ಸ್ಮ ಮಾಸ್ತು ಮಾಸ್ತು ಇತಿ ವದತಿ ಸ್ಮ ಅತಃ ಯೋ ಮಾಸ್ತು ಮಾಸ್ತು ಮಾ ಇತಿ ನ್ಯಗದಚ್ಛಲೇನ ಸಹ ಮಾಸ್ತು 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 ಇತಿ ಉಕ್ತವಾನ್ ಅತಃ ತಸ್ಯ ಕೃತೆ ಕಿಂ ಪ್ರಾಪ್ತಂ ಅಂತತೋ ಗತ್ವಾ ಕಾ ಪ್ರಾಪ್ತ ಲಕ್ಷ್ಮೀ ಇತ್ಯುಕ್ತೆ ಮಾ ಪ್ರಾಪ್ತ ಕವಿಃ ಏವಂ ಕಲ್ಪನಾಂ ಕರೋತಿ ಯದಾ ಕಲ್ಪವೃಕ್ಷಾದಯಃ ಆಗತಃ ತದಾನಿಂ ಮಮ ಕೃತೆ ನ ಅವಶ್ಯಕಂ ಇತಿ ಅರ್ಥೆ ವಿಷ್ಣುಃ ವಸ್ತುತಃ ಮಾಸ್ತು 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 ಇತಿ ಉಕ್ತವಾನ್ ಪರಂತು ದೇವತಾಃ ರಾಕ್ಷಸಾಃ ಚ ಕಿಂ ಚಿಂತಿತವಂತ ಮಾ ಅಸ್ತು ಮಮ ಕೃತೆ ಲಕ್ಷ್ಮೀ ಅಸ್ತು ಇತಿ ಚಿಂತಯಿತ್ವಾ ಲಕ್ಷ್ಮೀಂ ದತ್ತವಂತಃ ಇತಿ ಕಲ್ಪನೆಯ ಏಷಃ ಶ್ಲೋಕಃ ಆಧುನಿಕ ಕಾಲೇ ಕೇನಚಿತ್ ಕವಿನಾ ರಚಿತ ಪ್ರಾಚೀನ ಪುಸ್ತಕೇಷು ನ ಲಭ್ಯತೆ ಸಂಸ್ಕೃತಸ್ಯ ಆಧಾರೇಣ ಸಂಸ್ಕೃತಂ ಸುಂದರಂ ನಾಸ್ತಿ ಸಂಸ್ಕೃತಂ ಕಠಿಣಂ ಸಂಸ್ಕೃತೆ ದ್ವೇಷ ಭಾವನಾ ಅಸ್ತಿ ಸಂಸ್ಕೃತೆ ಹರಿ ವಿಷಯೇ ಹರ ವಿಷಯೇ ಚ ದ್ವೇಷಃ ಅಸ್ತಿ ಇತಿ ಬಹವಃ ವದಂತಿ ತೇಷಾಂ ಕೃತೆ ಎತತ್ ಪದ್ಯಂ ದರ್ಶನೀಯಂ ಅಹಂ ಯದ್ ವದಾಮಿ ತತ್ ಏಕಃ ದೇವಃ ಮಂಗಲಂ ಕರೋತು ಇತಿ ಏಕೇನೇವ ಪದ್ಯೇನ ವದತಿ ಕಥಂ ಪಾಯಾತ್ ಕುಮಾರ ಜನಕಃ ಶಶಿಖಂಡ ಮೌಲಿಃ ಶಂಖ ಪ್ರಭಶ್ಚ ನಿಧನಶ್ಚ ಗವೀಶಯಾನಃ ಗಂಗಾಂ ಚ ಪನ್ನಗ ಮಧಾದ್ಯ ಉಮಾ ವಿಲಾಸಃ ಆದ್ಯಕ್ಷರೇಣ ಸಹಿತೋ ರಹಿತೋಪಿ ದೇವಃ ಪಾಯಾತ್ ಇದರದ್ದು ಒಂದರದ್ದು ಅರ್ಥ ಗೊತ್ತಾದ್ರೆ ಸಾಕು ಅನ್ಯತ್ ಸರ್ವಂ ಅವಗಮ್ಯತೆ ಪಾಯಾತ್ ಇತ್ಯುಕ್ತೆ ರಕ್ಷೇತ್ ನಮಗೆ ರಕ್ಷಣೆಯನ್ನು ಕೊಡಲಿ ಯಾರು ಆದ್ಯಕ್ಷರೇಣ ಸಹಿತೋ ರಹಿತೋಪಿ ದೇವಃ ನಾನು ಕೆಲವೊಂದು ಪದಗಳನ್ನು ಹೇಳ್ತೀನಿ ಆ ಪದಗಳಲ್ಲಿ ಮೊದಲನೇ ಅಕ್ಷರವನ್ನು ಸೇರಿಸಿಕೊಂಡು ಹೇಳಿದರೆ ಒಂದು ಅರ್ಥ ಬರುತ್ತೆ ಮೊದಲನೇ ಅಕ್ಷರಗಳನ್ನು ಬಿಟ್ಟು ಹೇಳಿದರೆ ಒಂದು ಅರ್ಥ ಬರುತ್ತೆ ಪ್ರಥಮ ಅಕ್ಷರ ಸಹಿತತೆಯ ವದಾಮಿ ಚೇತ್ ಏಕಃ ಅರ್ಥ ಪ್ರಥಮ ಅರ್ಥಂ ತ್ಯಕ್ತ ಅನ್ಯ ಅಕ್ಷರಾಣಿ ವದಾಮಿ ಚೇತ್ ಅಪರಃ ಅರ್ಥ ಪಶ್ಯತು ಕುಮಾರ ಜನಕಃ ಕುಮಾರಃ ಕಾರ್ತಿಕೇಯ ಕಾರ್ತಿಕೇಯಸ್ಯ ಜನಕಃ ಕಃ ಶಿವಃ ಶಿವಃ ಪಾಯಾತ್ ಇದಾನಿಂ ಪ್ರಥಮ ಅಕ್ಷರಂ ತ್ಯಕ್ತ ವದಾಮ ಮಾರ ಜನಕಃ ಮಾರಜನಕಃ ಮಾರಃ ಮನ್ಮಥಃ ಮನ್ಮಥಸ್ಯ ಪಿತಾ ಕಃ ವಿಷ್ಣುಃ ಬಹು ಪ್ರಸಿದ್ಧಂ ವಿಷ್ಣೋಃ ಪುತ್ರಃ ಮನ್ಮಥಃ ಇತಿ ಅತಃ ಮಾರಜನಕ ವಿಷ್ಣುಃ ಪಾಯಾತ್ ಶಶಿಖಂಡ ಮೌಲಿಃ ಮೌಲಿಃ ಇತ್ಯುಕ್ತೆ ಶಿರಃ ಶಿರಃ ಕೀದೃಶಂ ಶಶಿಖಂಡ ಮೌಲಿಃ ಶಶಿ ಚಂದ್ರಃ ಚಂದ್ರಃ ಯಸ್ಯ ಮೌಲೋ ಅಸ್ತಿ ಸಹ ಸಹ ಬಹು ಸರಳ ಶಿಖಂಡ ಮೌಲಿಃ ಶಿಖಂಡ ಇತ್ಯುಕ್ತೆ ನವಿಲು ಗರಿ ಶಿಖಂಡ ಅಂದ್ರೆ ಕೃಷ್ಣ ಶಿಖಂಡ ನವಿಲು ಗರಿ ಯಾರ ತಲೆಯಲ್ಲಿದೆ ಕೃಷ್ಣ ಅಂತ ತಲೆಯಲ್ಲಿದೆ ಆದ್ರಿಂದ ಕೃಷ್ಣ ಅತಹೇವ ನವಿಲಿಗೆ ಇನ್ನೊಂದು ಅರ್ಥ ಸಂಸ್ಕೃತದಲ್ಲಿ ಇನ್ನೊಂದು ಶಬ್ದವನ್ನು ಹೇಳ್ತಾರೆ ಶಿಖಂಡಿ ಅಂತ ಆ ಶಿಖಂಡ ಯಾರತ್ರ ಇದೆಯೋ ಶಿಖಂಡಿ ನವಿಲು ಅಂತ ಏವಂ ಶಂಖ ಪ್ರಭಶ್ಚ ಶಿವ ಅಂಗೇ ಕಿಂ ಲೇಪಯತಿ ಭಸ್ಮ ಲೇಪಯತಿ ಅತಃ ಶಿವಸ್ಯ ಅಂಗಂ ಸರ್ವದಾಪಿ ಶ್ವೇತವರ್ಣೀಯಂ ಭವತಿ ಸಹ ಶಶಿಖಂಡ ಮೌಲಿ ಕಿಂ ಶಂಖ ಪ್ರಭಃ ಯಥಾ ಶಂಖಃ ಶ್ವೇತವರ್ಣೀಯಃ ಭವತಿ ತಥಾ ಶಿವಃ ಅಪಿ ಶ್ವೇತವರ್ಣೀಯ ಶಂಖ ಪ್ರಭಃ ಶಂಖದಂತೆ ಕಾಂತಿಯುಳ್ಳವನು ಏವಂ ಶ ಇತಿ ಪದಂ ತ್ಯಜಾಮ ಖ ಪ್ರಭಃ ಅವಾಗಲೇ ಹೇಳಿದೆ ಖ ಅಂದ್ರೆ ಅರ್ಥ ಏನು ಆಕಾಶ ಆಕಾಶ ಯಾವ ಬಣ್ಣ ಖ ಪ್ರಭಃ ನೀಲಿ ಬಣ್ಣದ ಕಾಂತಿಯನ್ನು ಹೊಂದಿರೋನು ಯಾರು ಹಾಗಾದ್ರೆ ವಿಷ್ಣು ಇದೆ ಸರಳಮಸ್ತಿ ಅಂತದ ಖ ಪ್ರಭ ಏವಂ ಗವೀಶಯಾನಃ ಶಿವಃ
ಗವೀಶಯಾನ ಗೋಹ ಉಪರಿ ಗೋ ಇತ್ಯುಕ್ತ ವೃಷಭ ವೃಷಭಸ್ಯ ಉಪರಿ ಸಹ ಪ್ರಯಾಣಂ ಕರೋತಿ ತಸ್ಯ ಯಾನಂ ವೃಷಭ ಅತಃ ಸಹ ಗವೀಶಯಾನ ವಿಷ್ಣು ಕಸ್ಯ ಉಪರಿ ಗಚ್ಚತಿ ಗರುಡಸ್ಯ ಉಪರಿ ಅತಃ ಸಹ ವೀಶಯಾನ ವಸ್ತುತಃ ವಿ ಇದು ವಿ ಇದು ಏಕಮೇವ ಅಕ್ಷರಂ ತಸ್ಯ ಅರ್ಥ ಪಕ್ಷಿ ವೀಶಃ ಇತ್ಯುಕ್ತೆ ಪಕ್ಷೀಣಾಂ ರಾಜ ಪಕ್ಷಿಣಾಂ ರಾಜ ಸಹ ಪಕ್ಷಿಣಾಂ ರಾಜ ಗರುಡ ಅತಃ ಕೃಷ್ಣ ವೀಶಯಾನ ಪಕ್ಷಿರಾಜಯಾನ ಪಶ್ಯತು ಏಕಂ ಅಕ್ಷರಂ ತ್ಯಜಾಮಃ ತತ್ ಗಂಗಾಂ ಚ ಪನ್ನಗಮಧಾತ್ ಧರಿಸಿದನು ರಕ್ಷಿಸಿದನು ಅನ್ನುವಂತ ಅರ್ಥ ಗಂಗಾಂ ಧರತಿ ಶಿರಸಿ ಕಃ ಶಿವ ವಿಷ್ಣು ಕಸ್ಯ ರಕ್ಷಣಂ ಕರೋತಿ ಗಾಂ ಅಧಾತ್ ಗಾಂ ಇತ್ಯುಕ್ತೆ ಧೇನವಃ ಧೇನೂನಾಂ ರಕ್ಷಾಂ ವಿಷ್ಣು ಕರೋತಿ ಇತಿ ಬಹು ಪ್ರಸಿದ್ಧಂ ಏವಂ ಪನ್ನಗಮಧಾತ್ ಯ ಉಮಾ ವಿಲಾಸಃ ಯಹ ದೇವಃ ಉಮಾ ವಿಲಾಸಃ ಉಮಾ ಸಹಿತಃ ಅಸ್ತಿ ಕಃ ಉಮಾ ಸಹಿತಃ ಅಸ್ತಿ ಶಿವ ಏವಂ ಉ ಇತಿ ಅಕ್ಷರಂ ತ್ಯಜಾಮಃ ಚೇತ್ ಮಾ ಸಹಿತ ಮಾ ಇತ್ಯುಕ್ತೆ ಲಕ್ಷ್ಮಿ ಲಕ್ಷ್ಮಿ ಸಹಿತ ವಿಷ್ಣು ಅತಃ ದೇವಸ್ಯ ಕೃತೆ ಏವ ಚಾಯ್ಸ್ ದದಾತಿ ಕವಿ ಆದ್ಯಕ್ಷರೇಣ ಸಹಿತೋ ರಹಿತೋಪಿ ದೇವಃ ಅಸ್ಮಾನ್ ರಕ್ಷತು ಯಃ ಕೋಪಿ ರಕ್ಷತು ಏತದ್ ದೃಷ್ಟ್ವಾ ವಿಷ್ಣು ಅಪಿ ರಕ್ಷಣಂ ಕುರ್ಯಾತ್ ಶಿವಃ ಅಪಿ ರಕ್ಷಣಂ ಕುರ್ಯಾತ್ ಇತಿ ಏಕೇನ ಏವ ಶ್ಲೋಕೇನ ಏತದ್ ವದತಿ ಏವಂ ಏಕೇನ ಏವ ಶ್ಲೋಕೇನ ವಿಷ್ಣೋಃ ಅಪಿ ಸ್ಮರಣಂ ಶಿವಸ್ಯ ಅಪಿ ಸ್ಮರಣಂ ಬಹು ಶ್ಲೋಕಾಃ ಸಂತಿ ಕುತ್ರಚಿತ್ ಅನ್ವಯಾದಿಕಂ ಕಷ್ಟಂ ಭವತಿ ಅಗ್ರೆ ಭವಂತಃ ಪಠಿಷ್ಯಂತಿ ಅತಃ ಅಹಂ ಅನ್ಯ ಶ್ಲೋಕಾನ್ ಅತ್ರ ನ ವದಾಮಿ